press the bell icon on the YouTube app and never miss another update. Hello students, let's start the new lesson, that is multiplication. You already learned some basic things in multiplication. In this lesson, you'll going to find the product of 3-digit number and 4-digit number and 5-digit number. In previous classes, you already learned the multiplication of 3-digit numbers with a single number. Here, you'll going to learn the multiplication of 4-digit with single digit and 2-digit number. So then what is multiplication? Multiplication is nothing but repeated addition. So yavaga naavu repeated addition irutte aaga illa naavu en maartivi multiplication use maartivi. So multiplication you can say repeated addition. For example, 10 plus 10 plus 10 plus, so 1000 times itto ankodi, 1000 times 10 na add maadbekitto, 1000 times add na 10 na add maadbekandre eshtu time beku, tumbane time beku. But naavu 10 into 1000 maadadre so namage easy aga answer sigutte 10000. Heng sigtu multiplication yavaga repeated number na 1000 time add maadbekagirutte alva, ಆಗ ನಾವು ಮಲ್ಟಿಪ್ಲಿಕೇಶನ್ ಯೂಸ್ ಮಾಡ್ತೀವಿ. ಸೊ ಮಲ್ಟಿಪ್ಲಿಕೇಶನ್ ಈಸ್ ನಥಿಂಗ್ ಬಟ್ ರಿಪೀಟೆಡ್ ಅಡಿಷನ್. ಸೊ ಮಲ್ಟಿಪ್ಲಿಕೇಶನ್ ಮಾಡಿ ಬಂದಿರೋ ಆನ್ಸರ್ನ ನಾವೇನು ಹೇಳ್ತೀವಿ, ಪ್ರಾಡಕ್ಟ್ ಅಂತ ಹೇಳ್ತೀವಿ. ಸೊ ಪ್ರಾಡಕ್ಟ್ ಅಂದರೆ ಏನು, ಮಲ್ಟಿಪ್ಲಿಕೇಶನ್ ಮಾಡಿದಾಗ ಸಿಗೋ ಅಂಥ ಆನ್ಸರ್ನ ನಾವು ಪ್ರಾಡಕ್ಟ್ ಅಂತ ಹೇಳ್ತೀವಿ. ಸೊ ಮಲ್ಟಿಪ್ಲಿಕ್ಯಾಂಡ್ into multiplier is equals to product. Multiplicand and into multiplier is equals to product. Now yavadadru number inda multi yav numbering multiply martivi alva adu multiplier agutte, baro answer product agutte. ಮೊದಲೇ ಇರೋವಂಥ ನಂಬರು ಮಲ್ಟಿಪ್ಲಿಕ್ಯಾಂಡ್ ಆಗಿರುತ್ತೆ. ಸೊ ದಿಸ್ ಇಸ್ ದ ಅಬೌಟ್ ಮಲ್ಟಿಪ್ಲಿಕೇಶನ್. ವಿ ಹ್ಯಾವ್ 3 ಪ್ರಾಪರ್ಟೀಸ್ ಫಾರ್ ಮಲ್ಟಿಪ್ಲಿಕೇಶನ್. ಮಲ್ಟಿಪ್ಲಿಕೇಶನ್ಲಿ 3 ಪ್ರಾಪರ್ಟೀಸ್ ಇದೆ. ಲೆಟ್ ಅಸ್ ಲರ್ನ್ ಒನ್ ಬೈ ಒನ್. ಪ್ರಾಪರ್ಟೀಸ್ ಆಫ್ ಮಲ್ಟಿಪ್ಲಿಕೇಶನ್. ಫಸ್ಟ್ ಪ್ರಾಪರ್ಟಿ ಏನು ಅಂದರೆ, ಯಾವುದೇ ನಂಬರಿಗೆ ಝೀರೋಯಿಂದ ಮಲ್ಟಿಪ್ಲೈ ಮಾಡಿದರೆ ಆನ್ಸರ್ ವಿಲ್ ಬಿ ಅ ಝೀರೋ. ದ ಪ್ರಾಡಕ್ಟ್ ಆಫ್ ಎನಿ ನಂಬರ್, ಎನಿ ನಂಬರ್ ಆ್ಯಂಡ್ ಝೀರೋ ಈಸ್ ಝೀರೋ. ಸೊ ಫಸ್ಟ್ ರೂಲ್ ಈಸ್ ದ ಪ್ರಾಡಕ್ಟ್ ಆಫ್ ಎನಿ ನಂಬರ್. ಯಾವುದೇ ನಂಬರಿಗೆ ಝೀರೋಯಿಂದ ಮಲ್ಟಿಪ್ಲೈ ಮಾಡಿದರೆ ದ ಪ್ರಾಡಕ್ಟ್ ವಿಲ್ ಬಿ ಝೀರೋ. ಝೀರೋ ಒಂದು ಝೀರೋ ಬಂತು ಅಂದರೆ answer will be zero. So first property is the product of or the product of any number with zero. Zero jothege product maadidri andre answer will be zero. And the product of any number and one gives the number itself. And what is the meaning? The product of any number, I can take 25. The product of any number ವಿತ್ ಒನ್, ಯಾವುದಾದ್ರೂ ನಂಬರ್ಗೆ ಒನ್ನಿಂದ ಮಲ್ಟಿಪ್ಲೈ ಮಾಡಿದ್ರೆ ವಿ ವಿಲ್ ಗೆಟ್ ದ ಸೇಮ್ ನಂಬರ್. 999 ಇಂಟು ಒನ್ ವಿಲ್ ಬಿ 999. ಸೊ ಏನು ಇಂಡಿಕೇಟ್ ಮಾಡುತ್ತೆ ಫಸ್ಟ್ ಪ್ರಾಪರ್ಟಿ, ದ ಪ್ರಾಡಕ್ಟ್ ಆಫ್ ಎನಿ ನಂಬರ್ ವಿತ್ ಝೀರೋ ಈಸ್ ಝೀರೋ. ಸೆಕೆಂಡ್ ಪ್ರಾಪರ್ಟಿ, ದ ಪ್ರಾಡಕ್ಟ್ ಆಫ್ ಎನಿ ನಂಬರ್ ವಿತ್ ಒನ್, ಯಾವುದಾದ್ರೂ ನಂಬರ್ಗೆ ಒನ್ನಿಂದ ಮಲ್ಟಿಪ್ಲೈ ಮಾಡಿದ್ರೆ ವಿ ವಿಲ್ ರಿಮೈನ್ ವಿತ್ ದ ಸೇಮ್ ನಂಬರ್. ದ ಪ್ರಾಡಕ್ಟ್ ಈಸ್ ದ ನಂಬರ್ ಇಟ್ ಸೆಲ್ಫ್. ಸೊ 999 ಒನ್ನಿಂದ ಮಲ್ಟಿಪ್ಲೈ ಮಾಡಿದ್ರೆ 999 ಬರುತ್ತೆ. ದೀಸ್ ಆರ್ ಟೂ ಇಂಪಾರ್ಟೆಂಟ್ ಪ್ರಾಪರ್ಟಿ. ಆ್ಯಂಡ್ ಒನ್ ಮೋರ್ ವೆರಿ ಇಂಪಾರ್ಟೆಂಟ್ ಪ್ರಾಪರ್ಟಿ ಈಸ್ ದ ಆರ್ಡರ್ ಆಫ್ ಮಲ್ಟಿಪ್ಲಿಕೇಶನ್ ಆರ್ ವೆನ್ ವಿ ಇಂಟರ್ಚೇಂಜ್ ದ ನಂಬರ್ಸ್ ವೈಲ್ ಮಲ್ಟಿಪ್ಲೈಯಿಂಗ್. ಅಂದರೆ ಸಿ 2 3 ಸಾ 6 ಹೌದಲ್ವಾ,
टू थ्री सिक्स एंड अदे थर नहीं थ्री इंटू टूनू थ्री टू सिक्स बोथ और सीम इंडिकेट थर्ड प्रॉपर्टी ने वेन यू आर् मल्टिप्लाइंग इफ नंबर इंटरचेंजस् नंबर इंटरचेंज मल्टिप्लिकेशन अथवा प्रॉडक्ट विल बी द सेम आई रिपीट वेन यू विल इंटरचेंज द नंबर्स वाइल मल्टिप्लाइंग द प्रॉडक्ट रिमेन सेम अंदरे ऑर्डर ऑफ मल्टिप्लिकेशन मल्टिप्लिकेशन टू थ्री साू अस्टे थ्री टू साू अस्टे सो इफ यू इंटरचेंज द नंबर्स इट विल नेवर अफेक्ट द प्रॉडक्ट सो वाट आर द थ्री प्रॉपर्टीज द product of any number with 0 is 0 and the product of any number with 1 is the number itself and if you interchange the multiplicand and multiplier the product remains the same these are the three properties of multiplication let's solve the revision exercise now revision exercise andre you already फोर्थ स्टैंडर्डली स्टडी मारी जस्ट इन फास्ट आगे रिवाइज माता होगा याके अंदरे नी ऑलरेडी कल्तीरो अंत टॉपिक इदु सो लेट्स टेक रिविजन एक्सरसाइज फाइंड द प्रोडक्ट ऑफ द फॉलोइंग प्रोडक्ट अंदरे नी मल्टिप्लाई मारी आंसर बरीती फस्ट 35 into 0. We already learned from the first property. If you multiply any number with 0, answer will be 0. 35 into 0 and 0. Next, 164. 164 into 1. If you multiply any number with 1, number remains same. So, 164. This is property. All the problems are here. 1 idre ade number barithiri 0 idre 0 barithiri next third one 100 into 0 is 0 and fourth one 1 into 35 1 ige 235 inda multiply madre so 235 will remain same properties aa eradu properties melgadane ella problems kottirodu and fifth one 0 into 1001 0 inda multiply madre answer enagutte answer will be 0 only and next sixth one 1 into 55 is equals to 55 only so this is the answer and second one find the product of the following so illu kuda product ne find out madak helidare so let's take second main फोर्टिफाइव इंटू सिक्सटीन सो निम्हे सिक्सटीन टेबल बनते डायरेक्टे सिक्सटीन टेबल मोदी सो डायरेक्टे सिक्सटीन टेबल तुम ईजी याके वे स्टेपल आगोगे नानी रिविशन एक्ससईज अंत नंबर तक तोर्ती सिक्स फाइव थर्टी स्टार्टिंग अल्वा सो नीट तोर्ती नोड़ी सिक्स फाइव थर्टी 30 ಅಂತ ಆದಾಗ ಮಲ್ಟಿಪ್ಲಿಕೇಶನ್ ಅಂದ್ರೆ ಫಸ್ಟ್ ಟೇಬಲ್ಸ್ ಬರಬೇಕು ನಿಮಗೆ 6 5 ಸೋ 30 0 ನ ಇಲ್ಲಿ ಇರ್ತೀವಿ 3 ನ ಕ್ಯಾರಿ ಕೊಡ್ತೀವಿ ಸೋ ದ ನಂಬರ್ ಇನ್ ದ ಯೂನಿಟ್ ಪ್ಲೇಸ್ ಅಲ್ಲಿ ಇರೋ ನಂಬರ್ ನ ಇಲ್ಲಿ ಇರ್ತೀವಿ ಅಂಡ್ ರಿಮೈನಿಂಗ್ ನಂಬರ್ ನ ನೆಕ್ಸ್ಟ್ ನಂಬರ್ ಗೆ ಇಲ್ಲಿ 1ಸ್ ಪ್ಲೇಸ್ ಅಂದ್ರೆ ನಾವು ನೆಕ್ಸ್ಟ್ 10ಸ್ ಪ್ಲೇಸ್ ಅಲ್ಲಿ ಇರೋ ನಂಬರ್ ಗೆ ಕ್ಯಾರಿ ಕೊಡ್ತೀವಿ ಅದರ ನೆಕ್ಸ್ಟ್ ಪ್ಲೇಸ್ ವ್ಯಾಲ್ಯೂ ಗೆ ಕ್ಯಾರಿ ಆಗಿ ಟ್ರಾನ್ಸ್‌ಫರ್ ಮಾಡ್ತೀವಿ ಸೋ 6 5 30 0 ಇಲ್ಲಿಟ್ಟಿದೀವಿ 3 ನ ಕ್ಯಾರಿ ಆಗಿ ಕೊಟ್ಟಿದೀವಿ ನೆಕ್ಸ್ಟ್ 6 ಇಂದನೇ ಮಲ್ಟಿಪ್ಲೈ ಮಾಡಬೇಕು ಈ ರೋ ನಲ್ಲಿ ಬರೋ ಎಲ್ಲಾ ನಂಬರ್ನ 6 ಇಂದನೇ ಮಲ್ಟಿಪ್ಲೈ ಮಾಡೋ ಕೆಲವರು ಏನು ಮಾಡ್ತಾರೆ 6 5 30 ಅಂಡ್ 1 4 4 ಆ ತರ ಮಾಡೋ ಹಾಗಿಲ್ಲ 6 ನ ಕಂಪ್ಲೀಟ್ ಮಾಡಬೇಕು 6 4 24 24 plus 3 27 ಸೋ 270 ನೆಕ್ಸ್ಟ್ 6 ಕಂಪ್ಲೀಟ್ ಆಯ್ತು ಏನ್ಮಾಡ್ಬೇಕು ನಾವು ಒನ್ನನ್ನು ತೊಗೋಬೇಕು ಒನ್ ತೊಗೋಬೇಕು ಅಂದರೆ ಈ ವ್ಯಾಲ್ಯೂನ ಬ್ಲ್ಯಾಂಕ್ ಬಿಟ್ಕೋಬೇಕು ಪ್ಲಸ್ ಆದರೂ ಹಾಕೋಬೋದು ಇಂಟು ಆದರೂ ಹಾಕೋದು ಅಥವಾ ಬ್ಲ್ಯಾಂಕ್ ಸ್ಪೇಸ್ನಾದರೂ ಬಿಡ್ಬೋದು ಯಾಕೆ ಬ್ಲ್ಯಾಂಕ್ ಸ್ಪೇಸ್ನ ಬಿಡಲ್ಲ ಅಂದರೆ ಸುಮ್ಮನೆ ಈ ನಂಬರ್ ಆ ಕಡೆಗೆ ಶಿಫ್ಟ್ ಆಗಿ ಮತ್ತು ನಾವು ಅಡಿಷನ್ ಮಾಡ್ಬೇಕಾದ್ರೆ ಪ್ರಾಬ್ಲಮ್ ಆಗಬಾರ್ದು ಅಂತ
ಕರೆಕ್ಟ್ ಆಗಲ್ಲ ಪ್ಲಸ್ ಸಿಂಬಲ್ ಹಾಕಿದ್ದೀನಿ ಯು ಕ್ಯಾನ್ ಯೂಸ್ ಎನಿ ಸಿಂಬಲ್ಸ್ 1 5 5 ಆ್ಯಂಡ್ 1 4 4 ಕ್ಯಾರಿ ಇಲ್ಲ ಅಂದರೆ ಹಾಗೆ ಬರೀತೀವಿ ಸೊ ನೋಡಿರಿ ಕರೆಕ್ಟಾಗಿ ಆಯಾ ನಂಬರ್ಸ್ ಕೆಳಗಡೆ ಅದನ್ನೇ ಬರಿತೀವಿ 0 7 + 5 12 12 ಇಲ್ಲಿ ಆ್ಯಡ್ ಮಾಡಿರೋ ಕ್ಯಾರಿ 7 + 5 12 ಬರುತ್ತೆ 2 ಯೂನಿಟ್ ಪ್ಲೇಸಲ್ಲಿರೋದನ್ನ ಇಲ್ಲಿ ಇಡ್ತೀವಿ 1 ಕ್ಯಾರಿ ಕೊಡ್ತೀವಿ ಅಡಿಷನ್ ಲೆಸನಲ್ಲಿ ಅಡಿಷನ್ ಎಲ್ಲ ಕಲ್ತಿದ್ದೀರಿ ಸೊ ನೋ ನೀಡ್ ಟು ಎಕ್ಸ್ಪ್ಲೈನ್ ನೌ 4 + 2 6 6 + 1 7 ಸೊ ಆನ್ಸರ್ ಈಸ್ 7 20 ಆ್ಯಂಡ್ ನೆಕ್ಸ್ಟ್ ಫೋರ್ತ್ ಕ್ವೆಶನ್ ಸೆಕೆಂಡ್ ಕ್ವೆಶನ್ 63 × 31 63 × 31 ಏನು ಮಾಡ್ತಾರೆ ಫಸ್ಟು ಯಾವಾಗಲೂ ಬರೋ ರೈಟ್ ಸೈಡಿಂದ ಮೊದಲನೇ ವ್ಯಾಲ್ಯೂ ಅಂದರೆ ಯೂನಿಟ್ ಪ್ಲೇಸಲ್ಲಿ ಇರೋ ವ್ಯಾಲ್ಯೂನ ಮಲ್ಟಿಪ್ಲೈ ಮಾಡ್ತೀರಿ 1 3 3 ಆ್ಯಂಡ್ 1 6 6 ಅದಾದಮೇಲೆ ನೆಕ್ಸ್ಟ್ ರೋ ಹೋದಾಗ ಫಸ್ಟು ಪ್ಲಸ್ ಹಾಕ್ಕೊಳ್ತೀರಿ 3 3 9 ಆ್ಯಂಡ್ 3 6 18 ಸೊ 3 9 + 6 15 ಅಡಿಷನ್ ಅಲ್ಲಿ ಮಾಡ್ತಿರಲ್ಲ ಅದೇ ಥರ 1 carry 8 + 1 9 & 1 ಸೊ ಆನ್ಸರ್ ಇಸ್ 1953 ಆ್ಯಂಡ್ ನೆಕ್ಸ್ಟ್ 162 × 7 162 × 17 ಸೊ ಫಸ್ಟು 7 ಮಲ್ಟಿಪ್ಲೈ ಮಾಡ್ಕೊಳ್ತೀರಿ ದೊಡ್ಡ ನಂಬರ್ಸ್ ಬಂದಾಗ ಕರೆಕ್ಟಾಗಿ ಅಬ್ಸರ್ವ್ ಮಾಡಿ 7 2 14 4 ಇಲ್ಲಿ 1 carry 14 ಅಂದರೆ ದ ನಂಬರಿಂದ ಯೂನಿಟ್ ಪ್ಲೇಸ್ನ ಇಲ್ಲಿಡ್ತೀರಿ 1 ಕ್ಯಾರಿಯಾಗಿ ಕೊಡ್ತೀರಿ ಆ್ಯಂಡ್ 7 6 42 ಪ್ಲಸ್ 1 carry ಆ್ಯಡ್ ಮಾಡ್ಕೋಬೇಕು 42 + 1 43 ಆ್ಯಂಡ್ 4 carry 7 1 7 ಪ್ಲಸ್ 4 11 ಆ್ಯಂಡ್ ಪ್ಲಸ್ 1 2 2 1 6 6 ಆ್ಯಂಡ್ 1 1 7 4 3 + 2 5 6 + 1 7 ಆ್ಯಂಡ್ 1 + 1 2 ತುಂಬ ಸ್ಲೋ ಆಗಿ ಹೇಳ್ತಾ ಇದ್ದೀನಿ ಜಸ್ಟ್ ನಿಮಗೆ ಮಲ್ಟಿಪ್ಲಿಕೇಶನ್ ಪ್ರಾಕ್ಟೀಸ್ ಆಗಲಿ ಅಂತ ನೀವು ಬರೆದು ಬರೆದೂನೇ ಪ್ರಾಕ್ಟೀಸ್ ಮಾಡ್ಕೋಬೇಕು ಇಲ್ಲ ಅಂದರೆ ಅಡಿಷನಲ್ ಮಿಸ್ಟೇಕ್ ಆಗುತ್ತೆ ಮಲ್ಟಿಪ್ಲಿಕೇಶನಲ್ಲಿ ಮಿಸ್ಟೇಕ್ ಆಗುತ್ತೆ ಎಲ್ಲಾದರೂ ಒಂದು ಸ್ಟೆಪ್ಪು ನೀವು ತಪ್ಪು ಮಾಡಿಕೊಂಡ್ರು ಹೋಲ್ ಆನ್ಸರ್ ರಾಂಗ್ ಆಗುತ್ತೆ ಸೊ ಅದಕ್ಕೆ ಅಬ್ಸರ್ವ್ ಮಾಡ್ಕೊಳ್ತಾ ಸ್ಟೆಪ್ ಬೈ ಸ್ಟೆಪ್ ಸಾಲ್ವ್ ಮಾಡ್ತಾ ಹೋಗಿ ನೆಕ್ಸ್ಟು 18 × 42 ಫಸ್ಟ್ 2 ಮಲ್ಟಿಪ್ಲೈ ಮಾಡ್ತೀರಿ 2 4 2 8 16 1 carry 2 1 2 + 1 3 ಪ್ಲಸ್ 4 8 ಈ ಕ್ಯಾರಿ ಬೇಕಾದ್ರೆ ನೀವು ರಬ್ ಮಾಡ್ಕೋಬೋದು ಅಥವಾ ಇನ್ನೊಂದು ರೋನಲ್ಲೂ ಬರಿಬೋದು 4 8 32 2 32 ಅಂದರೆ 2 ಇಲ್ಲಿಡ್ತೀರಿ 3 carry ಕೊಡ್ತೀರಿ ಆ್ಯಂಡ್ 4 1 4 4 + 3 7 6 3 + 2 5 7 ಆನ್ಸರ್ ಈಸ್ 7 56 ಆ್ಯಂಡ್ ಸಿಮಿಲರ್ಲಿ ಯು ಕೆನ್ ಟೇಕ್ 5th & 6th ಕ್ವೆಶನ್ ಫಾರ್ ಯುವರ್ ಹೋಮ್ವರ್ಕ್ ಈಗ ಹೆಂಗೆ ಸಾಲ್ವ್ ಮಾಡಿಸಿದ್ದೀನಿ ಅಲ್ವಾ ಅದೇ ಥರ 5th & 6th ಕ್ವೆಶನ್ ನೀವೇ ಸಾಲ್ವ್ ಮಾಡ್ಕೊಳ್ರಿ ಹೋಮ್ವರ್ಕಿಗೆ ತೊಗೊಂಡು ಸೊ ಲೆಟ್ಸ್ ಟೇಕ್ 3rd min ಕಾಸ್ಟ್ ಆಫ್ 1 notebook ಈಸ್ 16 rupees ವಾಟ್ ಈಸ್ ದ ಕಾಸ್ಟ್ ಆಫ್ 12 notebooks ಅಂದರೆ 1 ಬುಕ್ಕಿಗೆ 16 rupees ಆದರೆ 12 ಬುಕ್ಸಿಗೆ ಎಷ್ಟು ಅಂತ ಫೈಂಡ್ ಔಟ್ ಮಾಡ್ಬೇಕು ಹೆಂಗೆ ಫೈಂಡ್ ಔಟ್ ಮಾಡ್ತೀರಿ 12 × 16 ಹೌದಲ್ವಾ ಸೊ ವೆನ್ ಎವರ್ ರಿಪೀಟೆಡ್ ಅಡಿಷನ್ ವಿಲ್ ಕಮ್ ವಿ ವಿಲ್ ಯೂಸ್ ಮಲ್ಟಿಪ್ಲಿಕೇಶನ್ ಸೊ ಕಾಸ್ಟ್ ಆಫ್ 1 ಬುಕ್ 3rd min ಕಾಸ್ಟ್ ಆಫ್ 1 notebook ಇಸ್ ಈಕ್ವಲ್ಸ್ ಟು 16 rupees ಆ್ಯಂಡ್ ಕಾಸ್ಟ್ ಆಫ್ 12 notebooks ಇಸ್ ಈಕ್ವಲ್ಸ್ ಟು 12 notebookಿಗೆ ಏನಾಗುತ್ತೆ 16 × 12 ಸೊ ಡೈರೆಕ್ಟಾಗಿ 12 ಮಲ್ಟಿಪ್ಲಿಕೇಶನ್ ಮಾಡೋಣ 12 6 72 ಸೊ 72 ಅಂದರೆ ಇಲ್ಲಿ 2 ಇಡ್ತೀರಿ
ಮೇಲ್ಗಡೆ ಸೆವೆನ್ ಕ್ಯಾರಿ ಕೊಡ್ತೀನಿ. ಆ್ಯಂಡ್ ಟ್ವೆಲ್ವ್ ಒನ್ಸ ಟ್ವೆಲ್ವ್ ಮಲ್ಟಿಪ್ಲಿಕೇಶನ್ ಮಾಡಬೇಕು. ಟ್ವೆಲ್ವ್ ಒನ್ಸ ಟ್ವೆಲ್ ಟ್ವೆಲ್ವ್ ಪ್ಲಸ್ ಸೆವೆನ್ ವಿಲ್ ಬಿಕಮ್ 19. ಸೊ ಆನ್ಸರ್ ಏನಾಯಿತು, ಕಾಸ್ಟ್ ಆಫ್ ಟ್ವೆಲ್ವ್ ನೋಟ್ಬುಕ್ ವಿಲ್ ಬಿಕಮ್ 192. ಆ್ಯಂಡ್ ನೆಕ್ಸ್ಟ್, ದ ಸ್ಕೂಲ್ ಫೀ ಆಫ್ ಎ ಸ್ಟೂಡೆಂಟ್ಸ್ ಈಸ್ 38 rupees. ಎ ಸ್ಟೂಡೆಂಟ್ ಅಂದರೆ ಒಬ್ಬ ಸ್ಟೂಡೆಂಟ್ಗೆ ಫೀಸು 38 rupees ಅದೇ. ವಾಟ್ ಈಸ್ ದ ಟೋಟಲ್ ಫೀ ಆಫ್ 128 ಸ್ಟೂಡೆಂಟ್? ಆ ಥರ ಎಷ್ಟು ಸ್ಟೂಡೆಂಟ್ಸ್ ಇದ್ದಾರೆ? 128. ಹೆಂಗೆ ಫೈಂಡ್ ಔಟ್ ಮಾಡ್ತೀರಿ? 128 × 38. ಸೊ ಕಾಸ್ಟ್ ಸ್ಕೂಲ್ ಫೀ ಆಫ್ ಸ್ಕೂಲ್ ಫೀ ಸ್ಕೂಲ್ ಫೀ ಆಫ್ ಎ ಸ್ಟೂಡೆಂಟ್ ಆರ್ ಒನ್ ಸ್ಟೂಡೆಂಟ್ ಹೌ ಮಚ್? 38. ವಾಟ್ ವಿ ಹ್ಯಾವ್ ಟು ಫಾರ್ಮ್? 128. ಸೊ ಸ್ಕೂಲ್ ಫೀಸ್ ಸ್ಕೂಲ್ ಫೀ ಆಫ್ 128 ಸ್ಟೂಡೆಂಟ್ಸ್ ಹೌ ಮಚ್ ಇಟ್ ವಿಲ್ ಬಿಕಮ್? 38 × 128. ನಾವು ಥರ್ಡ್ ಪ್ರಾಪರ್ಟಿನಲ್ಲಿ ಏನು ಹೇಳಿದ್ವಿ, ಮಲ್ಟಿಪ್ಲಿಕೇಶನ್ ಈ ಕಡೆಯಿಂದ ಮಾಡಿದ್ರು ಅದೇ ಆನ್ಸರ್, ಆ ಕಡೆಯಿಂದ ಮಾಡಿದ್ರು ಅದೇ ಆನ್ಸರೇ ಬರುತ್ತೆ, ಪ್ರಾಡಕ್ಟ್ ವಿಲ್ ರಿಮೇನ್ ಸೇಮ್. ಅದಕ್ಕೋಸ್ಕರ ಸಿ, ನಾವು ಮಲ್ಟಿಪ್ಲಿಕೇಶನ್ 128 × 38 ಮಾಡಿದ್ರೆ ನಾಲ್ಕು ಸ್ಟೆಪ್ಪಲ್ಲಿ ಮಾಡಬೇಕಾಗುತ್ತೆ, ಬಟ್ 38 × 128 ಮಾಡಿದ್ರೆ ಓನ್ಲಿ 2 ಸ್ಟೆಪ್ಪಲ್ಲಿ ಮಾಡಬೇಕಾಗುತ್ತೆ. ಸೊ ಅದಕ್ಕೆ 38 ನಾವು 128 ಮಲ್ಟಿಪ್ಲೈ ಮಾಡ್ಬೋದು, ಆರ್ ಎಸ್ 128 × 38 ಮಾಡ್ಬೋದು, ಬೋತ್ ವಿಲ್ ಬಿ ಸೇಮ್. ಸೊ ಈ ಪ್ರಾಬ್ಲಮ್ನ ಈ ಕಡೆಗೆ ಮಾಡಿ ತೋರಿಸ್ತೀನಿ. 8 8 64 ಆ್ಯಂಡ್ 8 3 24 24 + 6 30 ಆ್ಯಂಡ್ 2 2 8 16. ಕರೆಕ್ಟಾಗಿ ಅಬ್ಸರ್ವ್ ಮಾಡಿರಿ, 1 carry. 2 3 6 6 + 1 7. ಬರೆಯುವಾಗ ಕರೆಕ್ಟಾಗಿ ಬರ್ಕೋಬೇಕು. ನೆಕ್ಸ್ಟ್ ಡಬಲ್ ಪ್ಲಸ್, 1 8 8 ಆ್ಯಂಡ್ 1 3 6. ಈಗ ಆ್ಯಡ್ ಮಾಡ್ತೀರಿ, 4 6 + 0 6 ಆ್ಯಂಡ್ 7 + 3 10 10 + 8 18. 1 carry. 3 + 1 4. ಸೊ ಆನ್ಸರ್ ಏನಾಗುತ್ತೆ, ಕಾಸ್ಟ್ ಸ್ಕೂಲ್ ಫೀಸ್ ಆಫ್ 128 ಸ್ಟೂಡೆಂಟ್ಸ್ ಇಸ್ 4864 rupees ಈಸ್ ದ ಸ್ಕೂಲ್ ಫೀ ಆಫ್ ಟೋಟಲ್ ಸ್ಟೂಡೆಂಟ್ಸ್. ಆ್ಯಂಡ್ ಥರ್ಡ್ ಕ್ವೆಶನ್, 63 ಸ್ಟೂಡೆಂಟ್ಸ್ ವೆಂಟ್ ಆನ್ 1-day ಎಕ್ಸ್ಕರ್ಷನ್ ವಿತ್ ದೇರ್ ಕ್ಲಾಸ್ ಟೀಚರ್. ದ ಕ್ಲಾಸ್ ಟೀಚರ್ ಕಲೆಕ್ಟೆಡ್ 150 rupees ಫ್ರಮ್ ಈಚ್ ಸ್ಟೂಡೆಂಟ್ ಟುವರ್ಡ್ಸ್ ಟ್ರಾವೆಲ್ ಆ್ಯಂಡ್ ಲಂಚ್ ಎಕ್ಸ್ಪೆನ್ಸಸ್. ವಾಟ್ ಈಸ್ ದ ಟೋಟಲ್ ಅಮೌಂಟ್ ಕಲೆಕ್ಟೆಡ್? ಅಂದರೆ 63 ಸ್ಟೂಡೆಂಟ್ಸು 1-day ಎಕ್ಸ್ಕರ್ಷನ್, 1-day ಪಿಕ್ನಿಕ್ ಹೋಗಿರ್ತಾರೆ. ಆಗ ಏನು ಮಾಡ್ತಾರೆ, ಕ್ಲಾಸ್ ಟೀಚರು 150 rupees ಒಬ್ಬರಿಂದ ಕಲೆಕ್ಟ್ ಮಾಡ್ತಾರೆ. ಸೊ ಅವ್ರು ಏನು ಕೇಳ್ತಿದ್ದಾರೆ, ಟೋಟಲ್ ಅಮೌಂಟ್ ಕಲೆಕ್ಟೆಡ್ ಕೇಳ್ತಿದ್ದಾರೆ. ಏನು ಮಾಡ್ತೀರಿ, 150 × 63 ಮಲ್ಟಿಪ್ಲೈ ಮಾಡ್ತೀರಿ. ಸೊ ಲೆಟ್ ಅಸ್ ಸಾಲ್ವ್ ದ ಪ್ರಾಬ್ಲಮ್. ನಂಬರ್ ಆಫ್ ಸ್ಟೂಡೆಂಟ್ಸ್ ಇಸ್ ಈಕ್ವಲ್ಸ್ ಟು 63 ಆ್ಯಂಡ್ ಅಮೌಂಟ್ ಕಲೆಕ್ಟೆಡ್ ಫ್ರಮ್ ದ ಕ್ಲಾಸ್ ಟೀಚರ್. ಸೊ ಅಮೌಂಟ್ ಕಲೆಕ್ಟೆಡ್ ಫ್ರಮ್ ದ ಸ್ಟೂಡೆಂಟ್ಸ್ ಇಸ್ ಈಕ್ವಲ್ಸ್ ಟು 150 ಆ್ಯಂಡ್ ಟೋಟಲ್ ಅಮೌಂಟ್, ದೇರ್ ಫೋರ್ ಟೋಟಲ್ ಅಮೌಂಟ್ ಕಲೆಕ್ಟೆಡ್ ಏನಾಗುತ್ತೆ, 150 × 63. ಈಗೇನು ಮಾಡ್ತಾರೆ, ಮಲ್ಟಿಪ್ಲಿಕೇಶನ್ ಅಬ್ಸರ್ವ್ ಕೇರ್ಫುಲಿ ವೈಲ್ ಮಲ್ಟಿಪ್ಲೈಯಿಂಗ್. 3 0s 0,
3 5s are 15, 1 carry, 3 1s are 3, 3 plus 1, 4, plus next to 6 in the mantri, 6 zeros are 0, 6 5s are 30 andaga multi nimi tables correct aagi barbeku carry kodbekadre nodri first step indu second step indu confuse maadkobedri innond step melgade barkonbedri 6 5s are 30 0 here carry ill barutte 1 ge 6 1s are 6 6 plus 3 9 so 0 5 plus 0 5 4 plus 0 4 and 9 so answer enagutte 9450 is the amount collected from the students. So let's take fourth question. So yavaglu final sentence alli express maadbeku neevu. Therefore 9450 rupees collected from the students. Next, fourth question. Cost of a bag containing 10 kg rice is 85 rupees. Find the cost of 25 bags of rice. Andre cost of bag containing 10 kg of rice. Andre one bag alli 10 kg of rice. There are 10 kg of rice iro bag ige eshtu 285 rupees andre one bag ge 285 rupees find the cost of 25 bags in maatari 25 into 285 maatari alli 10 anta kottirodu namge enukku use illa so sumne nimge confuse maada kottidare cost of bag containing 10 kg rice 10 kg nadru irli 25 kg nadru irli namige bekagiradenu one bag ge 285 rupees ಆದರೆ ಆ ಥರ 25 ಬ್ಯಾಗ್ಸಿಗೆ ಎಷ್ಟು ಅಂತ ಸೊ 25 ಬ್ಯಾಗ್ಸಿಗೆ 285 ಇಂಟು 2 ಏನು ಮಾಡ್ತೀರಿ 25 ಇಂದ ಮಲ್ಟಿಪ್ಲೈ ಮಾಡ್ತೀರಿ ಆ 10 ನ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ 10 ಇಂದ ಮಲ್ಟಿಪ್ಲೈ ಮಾಡಿದ್ರೆ ಆನ್ಸರ್ ರಾಂಗ್ ಆಗುತ್ತೆ ಆ ರೈಸು 10 ಕೆಜಿನಾದರೂ ಇರಲಿ 25 ಕೆಜಿನಾದರೂ ಇರಲಿ ನಮಗೆ ಒಂದು ಬ್ಯಾಗಿಗೆ ಎಷ್ಟು ಅಂತ ಬೇಕಾಗಿರೋದು ಸೊ ಕಾಸ್ಟ್ ಆಫ್ bag cost of bag a bag or cost of one bag nan 10 in barita illa sumne confuse maadkoltire anta cost of one bag 285 rupees so eshtu bag na cost kelta idre 25 bags so cost of 25 bags 25 bags andre 285 into 25 5 5s are 25 5 8s are 40 40 plus 2 42 and 5 2s are 10 10 plus 4 14 plus 2 5s are 10 2 5s are 10 1 ille carry kodbidkolre 2 8s are 16 16 plus 1 17 1 carry and 2 2s are 4 4 plus 1 5 so nodi ellu kuda neevu tables helkolodralli wrong aagavagilla carry kodadralli mistake aadru answer mistake aagutso 1 by 1 correct aagi solve maadkolta barbeku 5 2 plus 0 2 7 plus 4 11 and 5 plus 1 6 6 plus 1 7 so 7125 is the therefore cost of 25 bags is 7125 rupees and next fifth question the headmaster decides to give first and second prize for various competitions 16 students got first prize and 16 students got second prize if the cost of first prize and second prize is 11 rupees and 9 rupees respectively find the total amount required by headmaster to buy the prizes anta kelthara
ಸೊ ಹೆಡ್ ಮಾಸ್ಟರ್ ಏನು ಮಾಡ್ತಾರೆ, ಒಂದು ಕಾಂಪಿಟೇಷನ್ ಮಾಡಿರ್ತಾರೆ. ಆ ಕಾಂಪಿಟೇಷನಲ್ಲಿ ವೇರಿಯಸ್ ಕಾಂಪಿಟೇಷನ್ಸಲ್ಲಿ ಫಸ್ಟ್ ಸೆಕೆಂಡ್ ಬಂದವರಿಗೆ ಪ್ರೈಸ್ ಕೊಡಬೇಕು ಅಂತ ಡಿಸೈಡ್ ಮಾಡಿರ್ತಾರೆ. ಸೊ 16 ಸ್ಟೂಡೆಂಟ್ಸಿಗೆ ಫಸ್ಟ್ ಪ್ರೈಸ್ ಬಂದಿರುತ್ತೆ, 16 ಸ್ಟೂಡೆಂಟ್ಸಿಗೆ ಸೆಕೆಂಡ್ ಪ್ರೈಸ್ ಬಂದಿರುತ್ತೆ. ಹೌದಲ್ವಾ? ಎಷ್ಟು ಕಾಂಪಿಟೇಷನ್ ಆಗಿರುತ್ತೋ ಫಸ್ಟ್ ಪ್ರೈಸ್ ಎಷ್ಟು ಜನಕ್ಕೆ ಬಂದಿರುತ್ತೆ, ಸೆಕೆಂಡ್ ಪ್ರೈಸು ಅಷ್ಟೇ ಜನಕ್ಕೆ ಬಂದಿರುತ್ತೆ. ಬಟ್ ಫಸ್ಟ್ ಪ್ರೈಸಿಗೆ 11 ರುಪೀಸ್ ಇರುತ್ತೆ, ಸೆಕೆಂಡ್ ಪ್ರೈಸಿಗೆ 9 ರುಪೀಸ್ ಇರುತ್ತೆ. ಟೋಟಲ್ ಅಮೌಂಟ್ ಎಷ್ಟು ಬೇಕು ಹೆಡ್ ಮಾಸ್ಟರ್ಗೆ ಅಂತ ಕೇಳ್ತಾರೆ. ಸೊ ಲೆಟ್ ಅಸ್ ಸಾಲ್ವ್, ಸ್ಟೆಪ್ ಬೈ ಸ್ಟೆಪ್ ಸಾಲ್ವ್ ಮಾಡ್ಕೊಳ್ತಾನೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ನಂಬರ್ ಆಫ್ ಸ್ಟೂಡೆಂಟ್ಸ್ ಗಾಟ್ ಫಸ್ಟ್ ಪ್ರೈಸ್ ಎಷ್ಟು ಬಂತು? 16 ಸ್ಟೂಡೆಂಟ್ಸ್. ಫಸ್ಟ್ ಪ್ರೈಸ್ನ ತಗೊಳ್ಳೋಕೆ ಎಷ್ಟು ರುಪೀಸ್ ಬೇಕು? 11 ರುಪೀಸ್. ಸೊ ನಂಬರ್ ಆಫ್ ಕಾಸ್ಟ್ ಆಫ್ ಫಸ್ಟ್ ಪ್ರೈಸ್ ಎಷ್ಟು? 11. ಸೊ ಫಸ್ಟ್ ಪ್ರೈಸ್ ತೊಗೊಳೋಕ್ಕೆ ಎಷ್ಟು, ಫಸ್ಟ್ ಪ್ರೈಸ್ನ ಬೈ ಮಾಡೋಕ್ಕೆ ಎಷ್ಟು ಅಂತ ಅಮೌಂಟ್ ಕಲೆಕ್ಟ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಸೆಕೆಂಡ್ ಪ್ರೈಸ್ನ ತೊಗೊಳೋಕ್ಕೆ ಎಷ್ಟು ಅಂತ ಫೈಂಡ್ ಔಟ್ ಮಾಡ್ಕೊಳ್ಳೋಣ. ಅದಾದಮೇಲೆ ಟೋಟಲ್ ಫೈಂಡ್ ಔಟ್ ಮಾಡಿದ್ರೆ ಟೋಟಲ್ ಅಮೌಂಟ್ ಎಷ್ಟು ಅಂತ ಗೊತ್ತಾಗುತ್ತೆ. ಸೊ ಕಾಸ್ಟ್ ಆಫ್ ಫಸ್ಟ್ ಪ್ರೈಸ್ ಗೊತ್ತಾಯಿತು. ದೇರ್ಫೋರ್ ಅಮೌಂಟ್ ರಿಕ್ವೈರ್ಡ್ ಟು ಬೈ ಫಸ್ಟ್ ಪ್ರೈಸ್ ಹೆಂಗೆ ಫೈಂಡ್ ಔಟ್ ಮಾಡ್ತೀರಿ? ಒಂದು ಪ್ರೈಸ್ ಬೈ ಮಾಡೋಕ್ಕೆ 11 ಆ ಥರ ಎಷ್ಟು ಜನಕ್ಕೆ ಬಂದಿದೆ? 16 ಮೆಂಬರ್ಸಿಗೆ ಬಂದಿದೆ. ಸೊ ಇಟ್ ವಿಲ್ ಬಿಕಮ್ 16 × 11 ಆರ್ 11 × 16, ಯಾವ ಥರನಾದರೂ ಮಾಡ್ಬೋದು. ಮಲ್ಟಿಪ್ಲಿಕೇಶನ್ ಈಸಿ ಆಗುತ್ತೆ ಅಂತ 16 × 11 ಬರ್ದಿದ್ದೀನಿ. 11 × 6 = 66, 6 ಕ್ಯಾರಿ. 11 × 1 = 11, 11 + 6 = 776. ಸೊ ಫಸ್ಟ್ ಪ್ರೈಸ್ನ ಬೈ ಮಾಡೋದಕ್ಕೆ 176 ರುಪೀಸ್ ಬೇಕು. ಸಿಮಿಲರ್ಲಿ ನಂಬರ್ ಆಫ್ ಸ್ಟೂಡೆಂಟ್ಸ್ ಗೆಟ್ ಸೆಕೆಂಡ್ ಪ್ರೈಸ್ ಎಷ್ಟು? ಸ್ಟೂಡೆಂಟ್ಸಿಗೆ ಸೆಕೆಂಡ್ ಪ್ರೈಸ್ ಬಂದಿರುತ್ತೆ 16. ಬಟ್ ಕಾಸ್ಟ್ ಎಷ್ಟಿದೆ? ಕಾಸ್ಟ್ ಆಫ್ ಸೆಕೆಂಡ್ ಪ್ರೈಸ್ ಈಸ್ 9 ರುಪೀಸ್. ಹೌದಲ್ವಾ? ಫಸ್ಟ್ ಪ್ರೈಸಿಗೆ 11 ರುಪೀಸ್, ಸೆಕೆಂಡ್ ಪ್ರೈಸಿಗೆ 9 ರುಪೀಸ್. ಸೊ ಏನು ಮಾಡ್ತೀರಿ? ಮಲ್ಟಿಪ್ಲೈ ಮಾಡಿದ್ರೆ ಅಮೌಂಟ್ ರಿಕ್ವೈರ್ಡ್ ಗೊತ್ತಾಗುತ್ತೆ. ದೇರ್ಫೋರ್ ಅಮೌಂಟ್ ರಿಕ್ವೈರ್ಡ್, ಸೊ ಶಾರ್ಟಾಗಿ ಅಮೌಂಟ್ ರಿಕ್ವೈರ್ಡ್ ಅಂತ ಅಷ್ಟೇ ಬರೀತೀನಿ. ಅಮೌಂಟ್ ರಿಕ್ವೈರ್ಡ್ ಫಾರ್ ಸೆಕೆಂಡ್ ಪ್ರೈಸ್ ಏನಾಗುತ್ತೆ? 16 × 9, 9 × 6 = 54, 9 × 1 = 9, 9 + 5 = 14. ಸೊ ಸೆಕೆಂಡ್ ಪ್ರೈಸ್ನ ಬೈ ಮಾಡೋದಕ್ಕೆ 144 ರುಪೀಸ್ ಬೇಕು, ಫಸ್ಟ್ ಪ್ರೈಸ್ನ ಬೈ ಮಾಡೋದಕ್ಕೆ 176 ರುಪೀಸ್ ಬೇಕು. ನಾವೇನು ಫೈಂಡ್ ಔಟ್ ಮಾಡಬೇಕು? ಟೋಟಲ್ ಅಮೌಂಟ್ ರಿಕ್ವೈರ್ಡ್ ಬೈ ಹೆಡ್ ಮಾಸ್ಟರ್. ಸೊ ಟೋಟಲ್ ಅಮೌಂಟ್ ರಿಕ್ವೈರ್ಡ್ ಬೈ ಹೆಡ್ ಮಾಸ್ಟರ್ ಇಸ್ ಈಕ್ವಲ್ಸ್ ಟು ಹೆಡ್ ಮಾಸ್ಟರ್ ಏನು ಮಾಡ್ತೀರಿ? ಈ ಎರಡು ನಂಬರ್ಸ್ನ ಆ್ಯಡ್ ಮಾಡ್ತೀರಿ. ಫಸ್ಟ್ ಪ್ರೈಸಿಗೆ ಬೇಕಾಗಿರೋ ಅಮೌಂಟು 176 + 144, ಈ ಎರಡನ್ನು ಆ್ಯಡ್ ಮಾಡ್ತೀರಿ. ಸೊ ರೈಟ್ ಸೈಡ್ ಕಾಲಮ್ ಹಾಕ್ಕೊಂಡು ಆ್ಯಡ್ ಮಾಡಿರಿ. 176 + 144. ಸೊ ಅಲ್ಲಿ ಕಾಣಿಸಲ್ಲ ಅಂದರೆ, ಸೊ ಲೆಟ್ ಅಸ್ ಮಲ್ಟಿಪ್ಲೈ ಹಿಯರ್. ಸೊ ಲೆಟ್ ಅಸ್ ಆ್ಯಡ್ ಯುವರ್ 176 + 144. 6 + 4 = 10, 1 carry. 7 + 1 = 8, 8 + 4 = 12, 1 + 1 = 2, 2 + 1 = 3. ಸೊ ಏನಾಯಿತು? 320 ರುಪೀಸ್. ಸೊ 320 ರುಪೀಸ್ ಈಸ್ ದ ಆನ್ಸರ್. ಸೊ ಟೋಟಲ್ ಅಮೌಂಟ್ ರಿಕ್ವೈರ್ಡ್ ಫಾರ್ ಹೆಡ್ ಮಾಸ್ಟರ್ ಈಸ್ 320 ರುಪೀಸ್.
So thank you students. Let's discuss remaining topic in the next class. Thank you.